Hello everyone, praise the Lord. ದೇವ್ ನಾಮಸ್ತೋತ್ರವಾಗಲಿ. Hope all of you are doing great. ಎಲ್ಲರೂ ಚೆನ್ನಾಗಿದ್ದೀರಿ ಎಂಬುದಾಗಿ ಭಾವಿಸ್ತೇವೆ. This welcome to our daily devotion. ನಮ್ಮ ಅನುದಿನದ ಉಪಾಸನೆಗೆ ನಿಮ್ಮನ್ನು ಆಹ್ವಾನ ಕೋರ್ತೇವೆ. You know, yesterday I was talking about the word of God. ನಿನ್ನೆ ದೇವರ ವಾಕ್ಯದ ಕುರಿತಾಗಿ ಮಾತನಾಡ್ತಾ ಇದ್ದೆ. The word of God is alive and active. ದೇವರ ವಾಕ್ಯ ಸಜೀವವಾದದ್ದು, ಹರಿತವಾದದ್ದು. Everything is documented here, it's in black and white, and all that we need is hidden in this. ನೋಡಿ, ನಮಗೆ ಬೇಕಾದದ್ದು ಎಲ್ಲವೂ ದೇವರ ವಾಕ್ಯ ಅಚ್ಚೆ ಹಾಕಿದಂತ ಈ ಪದಗಳಲ್ಲಿ, ಈ ವಾಕ್ಯದಲ್ಲಿ ದೊರೆಯುತ್ತದೆ. So you know, you if you have any problems or whatever is your situation, you know, this is the answer. ನಿಮ್ಮ ಪರಿಸ್ಥಿತಿಗಳು ಏನೇ ಇರಬಹುದು ಪ್ರಿಯರೇ, ಉತ್ತರ ಇಲ್ಲಿ ಸಿಗ್ತದೆ. You know, you can go to the word of God and take the word and start speaking out the word. ದೇವರ ವಾಕ್ಯಕ್ಕೆ ಹೋಗಿ ಆ ವಾಕ್ಯಗಳನ್ನು ಬಾಯಿಂದ ಅರಿಕೆ ಮಾಡಲಿಕ್ಕೆ ಸಾಧ್ಯ. You know, as you do that, you know, things are going to change. ಹಾಗೆ ನೀವು ಮಾಡುವಾಗ ಪರಿಸ್ಥಿತಿಗಳು ಬದಲಾಗ್ಬಿಡ್ತವೆ. ಬೈಬಲ್ ಸೇಸ್ ಡೆತ್ ಅಂಡ್ ಲೈಫ್ ಇಸ್ ಇನ್ ದ ಪವರ್ ಆಫ್ ಯುವರ್ ಟಂಗ್. ಸತ್ಯವೇದ ಹೇಳ್ತದೆ, ಜೀವ ಮರಣಗಳು ನಿಮ್ಮ ನಾಲಿಗೆ ವಶ ಎಂಬುದು. Proverbs chapter 18 and verse 21 very clearly says this. ಜ್ಞಾನೋಕ್ತಿಗಳು 18:21 ರಲ್ಲಿ ಸ್ಪಷ್ಟವಾಗಿ ಹೇಳ್ತದೆ. You know, God has taken the life and God has taken the power for us to live a good life and put it into our tongue. ನಮ್ಮ ಒಳ್ಳೆ ಜೀವಿತವನ್ನ ಹೇಗೆ ನಡೆಸಬಹುದು ಎಂಬುದಾಗಿ ಇರುವಂತಹ ಬಲವನ್ನ ದೇವರು ತಕ್ಕೊಂಡು ನಮ್ಮ ಬಾಯಿಯಲ್ಲಿ. You know, today we are using our tongue for the wrong reasons. ಈ ದಿವಸ ನಮ್ಮ ನಾಲಿಗೆಗಳನ್ನ ತಪ್ಪಾದಂತ ಕಾರ್ಯಗಳಿಗಾಗಿ ಉಪಯೋಗಿಸುತ್ತೇವೆ. We are speaking all the negative things and we are declaring and decreeing and confessing the wrong things, and that is what is evident in our life. ಎಲ್ಲ ನಕಾರಾತ್ಮಕವಾದ ಕಾರ್ಯಗಳನ್ನು ಅರಿಕೆ ಮಾಡ್ತಾ ಇದ್ದೇವೆ, ಘೋಷಣೆ ಮಾಡ್ತಾ ಇದ್ದೇವೆ ಪ್ರಿಯರೇ. ಆದ ಕಾರಣ ನಮ್ಮ ಜೀವಿತ ನಕಾರಾತ್ಮಕವಾಗಿ ಉಂಟು. You know, I learned this long time back. ಇದನ್ನ ಬಹಳ ಹಿಂದೆ ನಾನು ಕಲಿತೆ. That I should not use my mouth to speak the wrong things. ನನ್ನ ಬಾಯಿಯನ್ನು ತಪ್ಪಾದಂತಹ ಕಾರ್ಯಗಳಿಗೆ ಉಪಯೋಗಿಸಿಕೊಡುವುದು ಎಂಬುದಾಗಿ. You know, sometimes we fail, but you know, most of the time you should have this thinking in your mind that nothing wrong comes out of our mouths. ಕೆಲವೊಮ್ಮೆ ನಾವು ಸೋಲ್ತೇವೆ, ಆದರೆ ಯಾವಾಗಲೂ ಇದು ಯೋಚನೆ ಮನಸ್ಸಿನಲ್ಲಿ ನಡೀತಲೇ ಇರಬೇಕು. ಯಾವತ್ತಿಗೂ ನನ್ನ ಬಾಯಿಯಿಂದ ತಪ್ಪಾದದ್ದು ಬರಬಾರದು ಎಂಬುದಾಗಿ. I will not speak any negative things. ನಾನು ಯಾವ ನಕಾರಾತ್ಮಕ ಕಾರ್ಯಗಳನ್ನು ಮಾತನಾಡುವುದಿಲ್ಲ ಎಂಬ ಯೋಚನೆ. It's not that you know you do it one day and you forget the next day. ಒಂದು ದಿನ ಮಾಡಿ ಮತ್ತೊಂದು ದಿನ ಮರೆತು ಬಿಡುವಂತದ್ದಲ್ಲ. You know, you should always be positive. ಯಾವಾಗಲೂ ಸಕಾರಾತ್ಮಕವಾಗಿ. You should always, you know, keep talking the right things. ಯಾವಾಗಲೂ ಸರಿಯಾದಂತಹ ಮಾತುಗಳನ್ನು ನೀವು ಆಡಬೇಕು. No, this is how God made. ನೋಡಿ, ದೇವರು ಹೀಗೆ ಇದನ್ನ ವ್ಯವಸ್ಥೆ ಮಾಡಿದ್ದಾನೆ. Jesus was very careful when he had to speak. ಯೇಸು ಮಾತನಾಡುವುದರಲ್ಲಿ ಬಹಳ ಎಚ್ಚರ ವಹಿಸುತ್ತಿದ್ದ. You know, when Jairus' daughter had died, he said she is sleeping. ಯಾಯಿರನ ಮಗಳು ಸತ್ತು ಹೋದಾಗ ಯೇಸು ಹೇಳ್ತಾನೆ, ಆಕೆ ಮಲಗಿದ್ದಾಳೆ ಎಂಬುದಾಗಿ. You know, he can as well say she is dead, but he did not use death. You know, he did not speak death out of his mouth. ಯೇಸು ಸಹ ಹೌದ ಸತ್ತೋಗಿದ್ದಾಳೆ ಎಂಬುದಾಗಿ ಹೇಳಬಹುದಿತ್ತು, ಆದರೆ ಮರಣ ಎಂಬ ಮಾತನ್ನ ಪದವನ್ನ ಆತನು ಬಳಸಲಿಲ್ಲ. You know, even when Lazarus had died, he said, you know, he is sleeping. ಲಾಜರನು ಸತ್ತಾಗಲೂ ಸಹ ಯೇಸು ಅವನು ಮಲಗಿರುತ್ತಾನೆ ಎಂಬುದಾಗಿ ಹೇಳುತ್ತಾನೆ. You know, this is how careful he was. ಈ ರೀತಿಯಲ್ಲಿ ಬಹಳ ಎಚ್ಚರ ವಹಿಸಿ ಯೇಸು ಮಾತನಾಡುತ್ತಿದ್ದ. So you know, how much more we should be. ಇನ್ನು ನಾನು ನೀವು ಇನ್ನೆಷ್ಟು ಎಚ್ಚರ ವಹಿಸಬೇಕು. You know, when the devil tempted Jesus, he did not speak negative. He took the word and he spoke the word. ಸೈತಾನನು ಯೇಸುವನ್ನು ಶೋಧಿಸಿದಾಗ ನಕಾರಾತ್ಮಕವಾಗಿ ಮಾತನಾಡದೆ ವಾಕ್ಯ ಪ್ರಯೋಗವನ್ನು ಆತನು ಮಾಡುತ್ತಾನೆ. You know, he could have spoken anything to the devil, but he did not. He used the word. It is written, so he spoke. ಸೈತಾನನನ್ನು ನೋಡಿ ಬಾಯಿಗೆ ಬಂದ ಹಾಗೆ ಮಾತನಾಡಬಹುದಿತ್ತು, ಆದರೆ ಯೇಸು ಆ ರೀತಿ ಮಾತನಾಡದೆ ವಾಕ್ಯವನ್ನೇ ಉಪಯೋಗಿಸುತ್ತಾನೆ. So I want to encourage all of you, you know, take the word and put in your mouth and speak out in faith. ಈ ದಿವಸ ನಿಮ್ಮೆಲ್ಲರನ್ನು ಉತ್ಸಾಹಪಡಿಸ್ತೇನೆ, ವಾಕ್ಯವನ್ನು ತಕ್ಕೊಳ್ಳ್ರಿ, ಬಾಯಿಯಲ್ಲಿ ಇಟ್ಟುಕೊಂಡು ಅದನ್ನು ಉಚ್ಚರಿಸಿ. You know, every blessing that I have seen personally in my life has happened like this. ವೈಯಕ್ತಿಕವಾಗಿ ನನ್ನ ಜೀವಿತದಲ್ಲಿ ನಾನು ಕಂಡಿರುವಂತಹ ಎಲ್ಲ ಆಶೀರ್ವಾದವು ನನ್ನ ಬಾಯಿಯ ಮುಖಾಂತರವೇ ಬಂದವು. You know, if you read Romans chapter 4 and verse 17, it says God calls for things which are not there as though they are there. ರೋಮಪುರ 4:17 ರಲ್ಲಿ ಹೇಳ್ತದೆ, ಇಲ್ಲದರೊಳಗಿಂದ ಇರುವಂತೆ ದೇವರು ಕರೆಯುತ್ತಾನೆ. So you know, you have to call for things. What do you need in life? You are supposed to call for it even though you don't see it. ನಿಮ್ಮ ಜೀವಿತಕ್ಕೆ
ಅದಕ್ಕೆ ಏನು ಬೇಕೋ ಏನು ಅವಶ್ಯವಿದೆಯೋ ಅದು ನಮ್ಮ ಕಣ್ಣಿಗೆ ಕಾಣಿಸದೆ ಹೋದರೂ ನಾವು ಬಾಯಿ ತೆರೆದು ಕರೆಯಬೇಕು. ನೋ ವಿ ಆರ್ ಎಕ್ಸ್ಪರ್ಟ್ಸ್ ಇನ್ ಸ್ಪೀಕಿಂಗ್ ವಾಟ್ ವಿ ಸೀ. ನಾವು ಕಾಣುವುದನ್ನು ಮಾತನಾಡುವುದರಲ್ಲಿ ಎತ್ತಿದ ಕೈ ಇರುತ್ತೇವೆ. ವಿ ಸೀ ಸಿಕ್ನೆಸ್ ಅಂಡ್ ವಿ ಸ್ಪೀಕ್ ಅಬೌಟ್ ಇಟ್. ನೋಡ್ರಿ, ಅನಾರೋಗ್ಯವನ್ನು ನೋಡಿ ಸುಲಭವಾಗಿ ರೋಗದ ಬಗ್ಗೆ ಮಾತನಾಡುತ್ತೇವೆ. ನೋ ದೇರ್ ಇಸ್ ಲ್ಯಾಕ್ ಅಂಡ್ ವಿ ಸ್ಪೀಕ್ ಅಬೌಟ್ ಇಟ್. ಕೊರತೆ ಇರುವಾಗ ಕೊರತೆ ವಿಷಯವಾಗಿ ನಾವು ಮಾತನಾಡುತ್ತೇವೆ. ಯು ನೋ ವಾಟ್ ಎವರ್ ವಿ ಸೀ ಥ್ರೂ ವಿತ್ ಆರ್ ನ್ಯಾಚುರಲ್ ಐಸ್ ವಿ ಸ್ಪೀಕ್ ಇಟ್ ಔಟ್ ಅಂಡ್ ವಿ ಸೇ ದಿಸ್ ಇಸ್ ವಾಟ್ ಇಸ್ ಹ್ಯಾಪನಿಂಗ್. ನಮ್ಮ ಕಣ್ಣಿಗೆ ಕಾಣಿಸುವಂತಹ ವಿಷಯಗಳನ್ನು ಸುಲಭವಾಗಿ ಬಾಯಿ ತೆರೆದು ನಾವು ಅರಿಕೆ ಮಾಡ್ತೇವೆ. ಬಟ್ ಯು ನೋ ದಟ್ ಇಸ್ ನಾಟ್ ದಿ ಪಾಯಿಂಟ್. ಹಾಗಾಗಿ ಆದರೆ ಅದು ಸಮಸ್ಯೆ ಅಲ್ಲ. ಯು ಹ್ಯಾವ್ ಟು ಸ್ಪೀಕ್ ವಾಟ್ ಯು ವಾಂಟ್ ಟು ಸೀ. ಏನು ನೀವು ನೋಡು ಬಯಸ್ತೀರೋ ಅದನ್ನು ನೀವು ಮಾತನಾಡಬೇಕು. ಇಫ್ ದೇರ್ ಇಸ್ ಸಿಕ್ನೆಸ್ ಯು ಸ್ಪೀಕ್ ಹೆಲ್ತ್. ಅನಾರೋಗ್ಯವಿರುವಾಗ ಆರೋಗ್ಯವನ್ನು ನೀವು ಮಾತನಾಡಿ. When there is lack, you speak abundance. ಕೊರತೆ ಇರುವಾಗ ಸಮೃದ್ಧತೆಯನ್ನು ಮಾತನಾಡಿ. Because that is what the word says. ಯಾಕಂದ್ರೆ ವಾಕ್ಯ ಅದನ್ನ ಹೇಳ್ತದೆ. You know, I want to show from the word, if you turn your Bibles to Ezekiel chapter 37. ಎಜಿಕೇಲ 37ನೇ ಅಧ್ಯಾಯಕ್ಕೆ ನೀವು ತಿರುಗಿಸಿ ನೋಡಿದರೆ, here God calls for this man and he says, oh son of man, what do you see? ಇಲ್ಲಿ ದೇವರು ಈ ವ್ಯಕ್ತಿಯನ್ನ ಕರೆದು ದೇವರ ಪುತ್ರ ದೇವರ ಮಗನೇ ನರಪುತ್ರನೇ ಏನು ನೋಡ್ತಿ ಎಂಬುದಾಗಿ ಏನು ಕಾಣಿಸ್ತದೆ ಅಂತ ಹೇಳಿ. ಯು ನೋ ಎಜಿಕೇಲ್ ಬೀಯಿಂಗ್ ಎ ಪ್ರಾಫೆಟ್ ಗಾಡ್ ಸೇಸ್ ಯು ನೋ ವಾಟ್ ಡು ಯು ಸೀ. ಎಜಿಕೇಲನು ಪ್ರವಾದಿ ಆದ ಕಾರಣ ನರಪುತ್ರನೇ ಏನನ್ನ ಕಾಣುತ್ತಿದ್ದಿ ಎಂಬುದಾಗಿ. ಯು ನೋ ಗಾಡ್ ಟುಕ್ ಹಿಮ್ ಟು ಎ ವ್ಯಾಲಿ ಆಫ್ ಡ್ರೈ ಬೋನ್ಸ್. ನೋಡಿ, ಎಲುಬುಗಳ ಒಂದು ಸ್ಥಳಕ್ಕೆ, ಒಣಗಿದ ಎಲುಬುಗಳ ಸ್ಥಳಕ್ಕೆ. ಎವ್ರಿಥಿಂಗ್ ವಾಸ್ ಡೆಡ್, ಎವ್ರಿಥಿಂಗ್ ವಾಸ್ without life. ಎಲ್ಲವೂ ಸತ್ತು ಹೋಗಿತ್ತು, ಬರದಾಗಿತ್ತು, ಜೀವವಿಲ್ಲದಾಗಿದ್ದಿತ್ತು. So God is asking, you know, can you speak to these bones? ಈ ಎಲುಬುಗಳ ತಗ್ಗಿನಲ್ಲಿ ಈ ಮೂಳೆಗಳನ್ನು ನೋಡಿ ನೀನು ಮಾತನಾಡಬಲ್ಲೆಯೇ ಎಂಬುದಾಗಿ ದೇವರು ಹೇಳ್ತಾರೆ. You know, in Ezekiel chapter 37 and verse 3, and he said to me, son of man, can these bones live? So answered, O Lord, you know. ಎಜಿಕೇಲ 37:3 ಹೇಳ್ತದೆ, ಆತನು ನನ್ನನ್ನು ನರಪುತ್ರನೇ, ಈ ಎಲುಬುಗಳಿಗೆ ಜೀವ ಬರಬಹುದೋ ಎಂದು ಕೇಳಲು ನಾನು ಕರ್ತನಾದ ಯೆಹೋವನೇ, ನೀನೇ ಬಲ್ಲೆ ಎಂದು ಉತ್ತರ ಕೊಟ್ಟೆನು. You know, God is asking, can these bones live? ಈ ಎಲುಬುಗಳು ಜೀವಿಸ್ತದ ಎಂಬುದಾಗಿ. Ezekiel is telling, you know God. ದೇವರೇ ನಿನಗೆ ಚೆನ್ನಾಗಿ ಗೊತ್ತು ಎಂಬುದಾಗಿ. See what God says in verse 4. Again he said to me, prophesy to these bones and say to them, O dry bones, hear the word of the Lord. ನಾಲ್ಕನೇ ವಾಕ್ಯ, ಆಗ ಆತನು ನನಗೆ ಹೇಳಿ ಹೀಗೆ ಅಪ್ಪಣೆ ಮಾಡಿದನು, ನೀನು ಎಲುಬುಗಳ ಮೇಲೆ ಧ್ವನಿಯನ್ನು ಹರಡಿ ಅದಕ್ಕೆ ಈ ದೈವೋಕ್ತಿಯನ್ನು ನುಡಿ, ಒಣಗಿದ ಎಲುಬುಗಳೇ ಯಹೋವನ ವಾಕ್ಯವನ್ನು ಕೇಳಿರಿ ಎಂಬುದಾಗಿ. You know, God is telling, you prophesy to these bones. ದೇವರು ಎಜಿಕೇಲನನ್ನು ನೋಡಿ ಹೇಳ್ತಾನೆ, ನೀನು ಬಾಯಿ ತೆರೆದು ಪ್ರವಾದನೆ ಮಾಡು ಅಂತ ಹೇಳಿ. The dead bones are there. ಸತ್ತ ಮೂಳೆಗಳು ಇಲ್ಲೇ ಇವೆ. God is there. ದೇವರು ಇದ್ದಾನೆ. This son of man is there. ನರಪುತ್ರನಾದಂತ ಎಜಿಕೇಲ. God could have spoken to the dead bones. ದೇವರು ನೇರವಾಗಿ ಎಲುಬುಗಳನ್ನು ನೋಡಿ ಮಾತನಾಡಬಹುದು. But God is telling this man to speak. ಆದರೆ ಈ ಪ್ರವಾದಿ ಮಾತನಾಡಲಿ ಎಂಬುದಾಗಿ ದೇವರು ಬಯಸ್ತಾನೆ. You know why? ಯಾಕೆ ಗೊತ್ತಾ? Because you know God has put the power in us. You know God can do everything, but God wants us to do our, you know, what we have been called to do. ದೇವರು ಎಲ್ಲವನ್ನ ಮಾಡುವಂತ ಸಮರ್ಥನಾಗಿದ್ದಾನೆ. ಆದರೆ ಆ ಅಧಿಕಾರವನ್ನ ಮನುಷ್ಯನಿಗೆ ದೇವರು ಕೊಟ್ಟಿರುವ ಕಾರಣ ಮನುಷ್ಯನ ಮೂಲಕವೇ ದೇವರು ಕಾರ್ಯ ಮಾಡುತ್ತಾನೆ. So God wants us to speak out in faith, even when there is everything is dead and dry and everything is in a bad state. You can prophesy to these whatever is dead and God will start doing the work. ಎಲ್ಲವೂ ಸತ್ತದ್ದಾಗಿದ್ದರು, ಎಲ್ಲವೂ ಬರಿದಾಗಿದ್ದರು, ನೀವು ಬಾಯಿ ತೆರೆದು ಅರಿಕೆ ಮಾಡಿ ಮಾತನಾಡ್ರಿ ಎಂಬುದಾಗಿ ದೇವರು ನಿಮಗೆ ತಿಳಿಸ್ಕೊಡ್ತಾರೆ. Verse 5 says, thus says the Lord God to these bones, surely I will cause breath to enter into you and you shall live. ಕರ್ತನಾದ ಯೆಹೋವನು ನಿಮಗೆ ಹೀಗೆ ಹೇಳುತ್ತಾನೆ, ಇಗೋ ನಾನು ನಿಮ್ಮೊಳಗೆ ಶ್ವಾಸವನ್ನು ಹೋಗಿಸುವೆನು, ನೀವು ಬದುಕುವಿರಿ. God is telling, when you speak, I will start giving life to them. ನೀವು ಮಾತನಾಡಿದ ಕೂಡಲೇ ನಾನು ಜೀವವನ್ನು ಕೊಡ್ತೇನೆ ಎಂಬುದಾಗಿ ದೇವರು ಹೇಳ್ತಾನೆ. Verse 7 says, so I prophesied as I was commanded, and as I prophesied, there was a noise and suddenly a rattling, and the bones came together, bone to bone. 7ನೇ ವಾಕ್ಯ, ನನಗೆ ಅಪ್ಪಣೆಯಾದಂತೆ ನಾನು ಈ ದೈವೋಕ್ತಿಯನ್ನೆತ್ತಿ ನುಡಿಯುತ್ತಿರಲು ಸದ್ದಾಯಿತು, ಇಗೋ ಟಕ ಟಕ ಎನ್ನುತ್ತ ಎಲುಬು ಎಲುಬಿಗೆ ಜೋಡಣೆಯಾದವು. You know, God started doing the supernatural. ನೋಡ್ರಿ, ಅಸಹಜವಾದಂತ ಕಾರ್ಯವನ್ನ ದೇವರು ಮಾಡ್ಲಿಕ್ಕೆ. You know, if you continue to read, these dry bones all became, stood up, and God gave life to these
ಡೆಡ್ ಬೋನ್ಸ್ ನೋಡ್ರಿ ಮುಂದೆ ಓದಲಿಕ್ಕೆ ನೀವು ಮುಂದುವರಿಸುವುದಾದ್ರೆ ಎಲ್ಲ ಎಲುಬುಗಳು ಎದ್ದು ನಿಂತವು ಮತ್ತು ಆ ಎಲುಬುಗಳಿಗೆ ಜೀವನ ಶ್ವಾಸವನ್ನ ದೇವರು ತುಂಬಿದ ಹೌ ಡಿಡ್ ದಿಸ್ ಹ್ಯಾಪನ್ ಹೇಗೆ ಇದು ಸಾಧ್ಯವಾಯಿತು ವೆನ್ ದಿಸ್ ಮ್ಯಾನ್ ಸ್ಪೋಕ್ ಔಟ್ ಇನ್ ಈ ಮನುಷ್ಯನು ನಂಬಿಕೆಯಿಂದ ಮಾತನಾಡಿದಕ್ಕೆ ಸಾಧ್ಯವಾಯಿತು ಸೋ ಟುಡೇ ಯು ಹ್ಯಾವ್ ಆನ್ ಆಪರ್ಚುನಿಟಿ ಇದು ಸಹ ನಿಮಗೆ ಒಂದು ಸಂದರ್ಭ ಉಂಟು ಯು ನೋ ವಾಟ್ ಇಸ್ ಡೆಡ್ ಇನ್ ಯುವರ್ ಲೈಫ್ ನಿಮ್ಮ ಜೀವಿತದಲ್ಲಿ ಯಾವುದು ಸತ್ತದೆ ಗಾಡ್ ಇಸ್ ಟೆಲ್ಲಿಂಗ್ ಸ್ಪೀಕ್ ಮಾತನಾಡುವುದಾಗಿ ದೇವರು ಗಾಡ್ ಇಸ್ ಟೆಲ್ಲಿಂಗ್ ಯು ಪ್ರೊಫೆಸೈ ಓವರ್ ದೀಸ್ ಥಿಂಗ್ಸ್ ನೀನು ಇದರ ಮೇಲೆ ಅರಿಕೆ ಮಾಡು ಘೋಷಣೆ ಮಾಡು ಗಾಡ್ ಇಸ್ ಕಾಲಿಂಗ್ ಯು ಟು ಟೇಕ್ ಯುವರ್ ಅಥಾರಿಟಿ ಅಂಡ್ ಸ್ಪೀಕ್ ಔಟ್ ಇನ್ ಫೇತ್ And see if these dead things come back to you. Ninna adhikaravanna takkondu nambike purvakavagi maatanaduvaga ee satta shavagalu eddu niluvavu embudagi. Can we do that? Adanna naavu maadabahudu. Shall we pray? ಪ್ರಾರ್ಥಿಸಿಕೊಳ್ಳೋಣ. Lord heavenly father. ಪರಲೋಕದ ನಮ್ಮ ತಂದೆ. We give you praise, Lord. ಸ್ತುತಿ ಮಾಡ್ತೇವೆ ಅಯ್ಯ. Lord help us to do what we are commanded to do, Lord. ನಮಗೆ ಏನು ಆದೇಶ ನೀಡಲಾಗಿದೆಯೋ ಅದನ್ನು ನಾವು ಮಾಡುವಂತೆ ನಮಗೆ ಸಹಾಯ ಲಾರ್ಡ್ ವಿ ಆರ್ ನಾಟ್ ಗೋಯಿಂಗ್ ಟು ಸಿಟ್ ಅಂಡ್ ಅಡ್ಮೈರ್ ಆವರ್ ಪ್ರಾಬ್ಲಮ್ಸ್ ಬಟ್ ಲಾರ್ಡ್ ವಿ ಆರ್ ಗೋಯಿಂಗ್ ಟು ಚೇಂಜ್ ಬೈ ಸ್ಪೀಕಿಂಗ್ ಔಟ್ ಇನ್ ಫೇತ್ ನಮ್ಮ ಸಮಸ್ಯೆಗಳನ್ನು ನೋಡಿ ನೋಡಿ ಕುಳಿತುಕೊಂಡು ಮೆಚ್ಚಿಕೊಳ್ಳದೆ ನಾವು ಬದಲಾವಣೆಯನ್ನು ನಾವು ಕರೆಯುತ್ತೇವೆ ಲಾರ್ಡ್ ಆಸ್ ಯು ಕಮಾಂಡೆಡ್ ಎಜಿಕ್ಯೂಲ್ ಟು ಪ್ರೊಫೆಸೈ Lord, we are going to prophesy to our lives, Lord. Ezekiel nu pravadisidante naavu namma jeevitadalli pravadisteva. We are going to prophesy over our business, over our lives, over our children, over our ministry and everything that we do, oh Lord. Namma jeevitagalu, namma huddegalu, namma makkalu, namma kutumba, namma seve elladara mele naavu pravadane maadutteva. And Lord, we are going to speak out in faith. Mattu nambikeyinda naavu arike maadutteva. We are going to see the results happening, oh Lord. Idara ondu palithamshagalanna naavu kannare kaanutteve kartane. Lord, thank you for doing it, oh Lord. Idara maadadakkagi stotra. Pray for everyone watching, oh Lord. Gamasuttiruvanta prati ubbarigagi prarthisu. Bless them and all that they do, oh Lord. Ivarannu ivara kaigala prayasagalannu aashirvadisu. Give them a revelation of this, oh Lord. Ivarige ee ondu ಮಾತುಗಳ ಪ್ರಕಟಣೆಯನ್ನು ಉಂಟು ಮಾಡು ಥ್ಯಾಂಕ್ ಯು ಫಾರ್ ಡೂಯಿಂಗ್ ಇಟ್ ಓ ಲಾರ್ಡ್ ಇದನ್ನು ಮಾಡಿದಕ್ಕಾಗಿ ಸ್ತೋತ್ರ ಗಿವ್ ಯು ಗ್ಲೋರಿ ಆರ್ ಆ ಪವರ್ ಎಲ್ಲ ಘನಮಾನ ಮಹಿಮೆ ಮರ್ಯಾದೆಗಳನ್ನು ಸಲ್ಲಿಸುತ್ತೇವೆ ಜೀಸಸ್ ಮೈಟಿ ನೇಮ್ ಬಿ ಯೇಸುವಿನ ಬಲವಾದ ನಾಮದಲ್ಲಿ ಪ್ರಾರ್ಥಿಸುತ್ತೇವೆ ಆಮೆನ್ ಥ್ಯಾಂಕ್ ಯು ಫಾರ್ ಲಿಸನಿಂಗ್ ಟು ಅಸ್ ಮಾತುಗಳನ್ನ ಕೇಳಿಸಿಕೊಂಡದಕ್ಕಾಗಿ ಧನ್ಯವಾದಗಳು ಸ್ಟಾರ್ಟ್ ಸ್ಪೀಕಿಂಗ್ ಔಟ್ ಇನ್ ಫೇತ್ ನಂಬಿಕೆಯಿಂದ ಮಾತನಾಡಲಿಕ್ಕೆ ಪ್ರಾರಂಭಿಸಿರಿ ಸೀ ಗಾಡ್ ವಿಲ್ ಡು ದಿ ಸೂಪರ್ನ್ಯಾಚುರಲ್ ಮತ್ತು ದೇವರು ಅಸಹಜವಾದಂತಹ ಕಾರ್ಯಗಳನ್ನು ನಿಮ್ಮ ಜೀವಿತದಲ್ಲಿ ಮಾಡುತ್ತಾನೆ ಥ್ಯಾಂಕ್ ಯು ಗಾಡ್ ಬ್ಲೆಸ್ ಯು ಆಲ್ ದೇವರು ನಿಮ್ಮನ್ನು ಹೇರಳುವಾಗ ಆಶೀರ್ವದಿಸಲಿ